ಸರ್ ನಮಸ್ತೆ. ನಮಸ್ಕಾರ ಸರ್. ಯಾವ ಊರು? ರಾಣೇಂದ್ರ ಸರ್. ಸರ್ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಮಗನಿಗೆ ತೋರಿಸ್ಲಿಕ್ಕೆ ಬಂದಿದ್ರಿ, ಹೌದಲ್ಲ? ಎಷ್ಟು ವರ್ಷದಿಂದ? ಸುಮಾರು 2 ವರ್ಷದಿಂದ ಬಂದು ಸರ್. 2 ವರ್ಷ ಆಯ್ತಾ? ಏನು ತೊಂದರೆ ಬಂದಿದ್ರಿ? ವೀಸಿಂಗ್ ಸಮಸ್ಯೆಗಳು. ವೀಸಿಂಗ್ ಅಂದರೆ ಕಫ ಕಟ್ಕೊಳ್ಳೋದು, ಎದೆಯಲ್ಲಿ ಸುಯಿ ಸುಯಿ ಅನ್ನೋದು, ಉಸಿರಾಡೋಕ್ಕೂ ಕಷ್ಟ ಆಗೋದು ಅಲ್ವಾ? ಎಲ್ಲ ಕಡೆ ತೋರಿಸಿ ಆಗಿತ್ತು ಅಲ್ವಾ ನೀವು? ಎಷ್ಟು ವರ್ಷಗಳಿಂದ ಅನುಭವಿಸ್ತಾ ಇದ್ದ ಆತ? ಸುಮಾರು ಅವನು 3 ವರ್ಷದಿಂದ ಇತ್ತು ಸರ್. ಅವಾಗಲಿಂದ ಅವನಿಗೆ ಅದೇ ಸಮಸ್ಯೆ ಇತ್ತು ಸರ್. ಈಗ ಅವನಿಗೆ 10 ವರ್ಷ 11 ವರ್ಷ ಸರ್. ಕ್ಲಿಯರ್ ಆಗಿದೆ ಸರ್. ಅವನು 3 ವರ್ಷ ಇದ್ದಾಗ ನನ್ನ ಹತ್ರ ತೋರಿಸಿದ್ರೆ? ಇಲ್ಲ ಸರ್, 5 ವರ್ಷ ತೋರಿಸಿದ್ರು. 5 ವರ್ಷ ಮುಂಚೆನೇ 2 ವರ್ಷ ಬೇರೆ ಕಡೆ ತೋರಿಸಿದ್ರು ಸರ್. ಅವನು 3 ವರ್ಷದಿಂದ 5 ವರ್ಷದ ತನಕನೂ ಎಲ್ಲ ಕಡೆ ತೋರಿಸಿರಿ. 2 ವರ್ಷ ಕಮ್ಮಿ ಆಗಲಿಲ್ಲ. 5ನೇ ವರ್ಷದಲ್ಲಿ ನನ್ನ ಹತ್ರ ಕರ್ಕೊಂಬಂದ್ರಿ. ಈಗ ಅವನಿಗೆ ಎಷ್ಟು ವರ್ಷ? ಈಗ 10 ವರ್ಷ. ನಂತರ ನನ್ನ ಹತ್ರ ಬಂದೋಗಿ 5 ವರ್ಷ ಆಯ್ತು, ಆಯ್ತಲ್ಲ? 5 ವರ್ಷ ಆಯ್ತು. 5 ವರ್ಷದ ಹಿಂದೆ ಆ ವೀಸಿಂಗು ಅಸ್ತಮಾ ಸಮಸ್ಯೆಗೆ ನಮ್ಮಲ್ಲಿ ತೋರಿಸಿದ್ರಿ ಅಲ್ವಾ? ನಾನು ಎಷ್ಟು ತಿಂಗಳು ಮೆಡಿಸಿನ್ ಕೊಟ್ಟಿದ್ದೆ? 3 ತಿಂಗಳು ಮೆಡಿಸಿನ್. ಅದು ಮುಗಿದ ಮೇಲೆ ಮತ್ತೆ ನೀವು ಕರ್ಕೊಂಬಂದೇ ಇಲ್ಲ, ಮತ್ತೆ ಆ ವೀಸಿಂಗ್ ಪ್ರಾಬ್ಲಮ್ ಬಂದೇ ಇಲ್ಲ. 5 ವರ್ಷದಿಂದನೂ ಯಾವ ಸಮಸ್ಯೆನೇ ಇಲ್ಲ. ಅದಕ್ಕೆ ಮೆಡಿಸಿನ್ನೂ ಕೊಡಿಸಿಲ್ಲ, ನನ್ನ ಹತ್ರನೂ ಬಂದಿಲ್ಲ. ಕರೆಕ್ಟ್ ಅಲ್ಲ? ನೀವು ತೋರಿಸಿರೋ ಕಾರಣ ಡ್ಯಾಂಡ್ರಫಿಕ್ ವಿಷಯಕ್ಕೆ ನೀವು ತೋರಿಸ್ತಿರೋದು ನನ್ನ ಹತ್ರ. ನಿಮ್ಮ ಮಗನಿಗೆ ನನ್ನ ಹತ್ರ ಒಂದ್ಸರಿ ತೋರಿಸಿದ್ರು ಮುಗಿದೋತ್ತು. ಮತ್ತೆ ಮೆಡಿಸಿನ್ನು ಕೊಟ್ಟಿಲ್ಲ, ಮತ್ತೆ ತೋರಿಸಿಲ್ಲ, ಮತ್ತೆ ಕೆಮ್ಮು ಬಂದಿಲ್ಲ, ಮತ್ತೆ ವೀಸಿಂಗು ಬಂದಿಲ್ಲ, ಮತ್ತೆ ಕಫನೂ ಕಟ್ಟಿಗಟ್ಟಲ್ಲ. ನಿಜ ಹೇಳ್ತಿದ್ದೀರಿ? ಡಾಕ್ಟರ್ ಲಂಚ ಕೊಟ್ಟಿರ್ತಾರೆ ಹೇಳಿಸ್ತದಾರೇನು? ಸತ್ಯನ ಹೇಳ್ತಿರೋದು? ಆರೋಗ್ಯ ವಿಚಾರದಲ್ಲಿ ಲಂಚ ತಗೊಂಡ್ರೆ ಹೇಳಕ್ಕಾಗಲ್ಲ ಅಲ್ವಾ? ಇದಕ್ಕೆ ಶ್ವಾಸಕೋಶಕ್ಕೆ, ಅಸ್ತಮಕ್ಕೆ, ದಮ್ಮಿಗೆ ಸಂಬಂಧಪಟ್ಟಂಗೆ ಆಯುರ್ವೇದದಲ್ಲಿ ಒಳ್ಳೆ ಮೆಡಿಸಿನ್ ಇದೆ. ಅದಕ್ಕೆ ನೀವೇ ಉದಾಹರಣೆ. ಕರೆಕ್ಟ್ ಅಲ್ಲ? ಓಕೆ, ಥ್ಯಾಂಕ್ ಯು ವೆರಿ ಮಚ್ ಸರ್.